ಈಗ ನಮ್ಮ ಮುಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ ಸಮಾಜ ಕಲ್ಯಾಣ ಸಚಿವರಾದಂತಹ ಆಂಜನೇಯ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಅಮ್ಮ. ಸರ್, ಈಗಿನ ಸನ್ನಿವೇಶ ಇನ್ನೇನು ಎಲೆಕ್ಷನ್ ಎದುರಿಸಬೇಕು, ಜೈ ಜಾತಿ ಉಳಿದಿದ್ದೆಲ್ಲ ನಾಸ್ತಿ ಅನ್ನುವಂತಹ ಪರಿಸ್ಥಿತಿ. ಹಾಗಾದ್ರೆ ಅಭಿವೃದ್ಧಿಯ ಮಂತ್ರ ಇಲ್ಲ ಬರೀ ಜಾತಿಯ ಮಂತ್ರ ಅನ್ನುವಂಥದ್ದು ಈಗ ಬರ್ತಾ ಇರೋ ಆರೋಪ ಅದೆಲ್ಲ ಸುಳ್ಳು. ನಮ್ದೆಲ್ಲ ಸಾಮಾಜಿಕ ನ್ಯಾಯ, ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಪಾರ್ಟಿ. ನಾಲ್ಕೂವರೆ ವರ್ಷ ಆದ್ಮೇಲೆ ನಮ್ಮವರೆಲ್ಲರೂ ಸ್ವಾಮೀಜಿಗಳು ಬಂದು ಮನೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀವಿ ಅಂದರು, ನಮ್ಮ ಸಮಸ್ಯೆಗಳಿದ್ದಾವೆ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ ಅಂದರು. ಮಾನ್ಯ ಮುಖ್ಯಮಂತ್ರಿಗಳು ಅವ್ರು ಸಮಯ ಕೊಟ್ಟರು, ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ ಅಷ್ಟೇ. ಇದರಲ್ಲಿ ಜಾತಿ ಪ್ರಶ್ನೆ ಎಲ್ಲಿಂದ ಬಂತು? ಎಲ್ಲ ಜಾತಿ ಜನಾಂಗದವರು ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಾರೆ. ನಮ್ಮ ವೀರಶೈವರು ಕೂಡ ಬಂದು ಮಾತಾಡಿದ್ದಾರೆ, ಲಿಂಗಾಯತರು ಕೂಡ ಬಂದು ಮಾತಾಡ್ತಾರೆ. ಈಗ ಎಲ್ಲ ಜಾತಿ ಜನಾಂಗದ ಸ್ವಾಮೀಜಿಗಳು, ಮಠಾಧೀಶರು, ರಾಜಕಾರಣಿಗಳು, ಸಮಾಜ ಸುಧಾರಕರು ಯಾರು ಬೇಕಾದ್ರೂ ಬಂದು ಅವ್ರು ಭೇಟಿ ಮಾಡಿ ಅವರ ಎದುರಿಸುವಂಥ ಸಮಾಜಗಳ ಬಗ್ಗೆ ಹೇಳ್ಕೊಳ್ಳಿಕ್ಕೆ ಎಲ್ಲರಿಗೂ ಹಕ್ಕಿದೆ. ಸಚಿವರೇ ನಮಸ್ಕಾರ. ನನ್ನದೊಂದು ಪ್ರಶ್ನೆ ಏನು ಅಂದರೆ, ಮಠಾಧೀಶರು ಎಲ್ಲರೂ ಒಟ್ಟಾಗಿ ಬಂದಂಥ ರೀತಿ ನೋಡಿದಾಗ ಇದು ಯಾಕೋ ಒಂದು ಸ್ವಲ್ಪ ಅನುಮಾನಕ್ಕೆ ಸಂಶಯ ಆಗುತ್ತೆ. ಆಮೇಲೆ ನಾಲ್ಕೂವರೆ ವರ್ಷಗಳಾದ ನಂತರ ಈ ಪ್ರಮಾಣದಲ್ಲಿ ಮಠಾಧೀಶರು ಒಂದು ಭೇಟಿ ಹಾಕ್ತಾ ಇರೋದು, ಇದು ನಿಜಕ್ಕೂ ಜಾತಿ ರಾಜಕಾರಣ ಮತ್ತು ಓಟಿನ ರಾಜಕಾರಣ, ಓಲೈಕೆ ರಾಜಕಾರಣ ಅಂತ ನನಗನ್ಸುತ್ತೆ. ಯಾಕೆಂದರೆ ನೀವು ಮೊದಲೇ ಮಾಡಿದರೆ, ಪ್ರತಿ ವರ್ಷ ಮಾಡ್ಕೊಂಡು ಬಂದು ನಾವು ಕೊಟ್ಟ ಅನುದಾನ ಏನಾಯಿತು, ಅಭಿವೃದ್ಧಿ ಏನಾಯಿತು ಅಂತ ಅವ್ರನ್ನ ಕೇಳಿದರೆ ನಾನು ನಿಮ್ಮ ಪ್ರಾಮಾಣಿಕತೆಯನ್ನು ಭಾಳ ಮೆಚ್ಚಿದೆ. ಆದರೆ ಕೇಳೋ ಹಕ್ಕು ಅವ್ರಿಗಿದೆ, ಕೊಡ್ತಕ್ಕಂಥ ಆಶ್ವಾಸನೆಯೂ ನಿಮಗಿದ್ದು, ಅಭಿವೃದ್ಧಿ ಶೂನ್ಯ ಆಗಿದೆ, ಕಾಂಗ್ರೆಸ್ ಸರ್ಕಾರ ದುರ್ಬಲವಾಗಿರೋದ್ರಿಂದ ಈ ರೀತಿಯಾದಂಥ ಇನ್ನೊಂದು ದಾರಿ ಹುಡುಕ್ತಾ ಇದ್ದೀರ. ದುರ್ಬಲವಾಗಿಲ್ಲ, ಪ್ರಬಲವಾಗಿದೆ. ನಾವು ಪ್ರತಿ ಬಾರಿನೂ ಕೂಡ ಎಲ್ಲರನ್ನೂ ಕೂಡ ಭೇಟಿ ಮಾಡ್ತಿದ್ದಾರೆ, ಇದೇನು ವಿಶೇಷ ಅಲ್ಲ. ಪ್ರತಿ ವರ್ಷವೂ ಕೂಡ ಬರ್ತಾರೆ, ಪ್ರತಿ ಆರು ತಿಂಗಳಿಗೊಂದು ಸರ್ತಿ ನುಕೊಂಡು ಬಂದು ಭೇಟಿಯಾಗಿದ್ದಾರೆ. ಅದರಿಂದ ಇದು ಓಟಿಗಾಗಿಯೂ ಅಲ್ಲ, ನಾವು ದುರ್ಬಲಗೊಂಡಿಲ್ಲ, ಭಾಳ ಸ್ಟ್ರಾಂಗ್ ಇದ್ದೀವಿ. ನಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳು, ನಮ್ಮ ಮುಖ್ಯಮಂತ್ರಿಗಳಾದಂಥ ಶ್ರೀಮಾನರ ಸಿದ್ದರಾಮಯ್ಯನವರ ಸಾಮಾಜಿಕ ಕಳಕಳಿ, ಸಾಮಾಜಿಕ ನ್ಯಾಯ, ಇವೆಲ್ಲವೂ ಕೂಡ ಈ ರಾಜ್ಯದ ಜನ ಮೆಚ್ಚಿಕೊಂಡಿದ್ದಾರೆ. ಈ ರಾಜ್ಯದ ಜನರಿಗೆ ನಾವು ಸಾಕಷ್ಟು ಅವರಿಗೆ ನೀಡಬೇಕಾಗಿದ್ದಂತಹ ಸವಲತ್ತುಗಳನ್ನು, ಕೊಡಬೇಕಾಗಿರತಕ್ಕಂತಹ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಎಲ್ಲವನ್ನೂ ಕೂಡ ಕೊಟ್ಟಿದ್ದೇವೆ. ಈ ಕಾರಣದಿಂದ ನಾವು ಯಾವುದೇ ಸಣ್ಣತನದ ರಾಜಕಾರಣ ಮಾಡೋಕ್ಕಿಲ್ಲ, ಜಾತಿಯ ರಾಜಕಾರಣನೂ ಕೂಡ ಅಲ್ಲ. ಎಲ್ಲ ಹಿಂದುಳಿದ ವರ್ಗಕ್ಕೆ ಸೇರಿರತಕ್ಕಂಥ ಸ್ವಾಮೀಜಿಗಳು ಬಂದು ನೋಡ್ತೀವಿ ಅಂತಂದರೆ ಅವ್ರನ್ನ ನೋಡುವಂಥದ್ದು, ಅವ್ರ ಸಮಸ್ಯೆಗಳನ್ನು ಕೇಳ್ತಕ್ಕಂಥದ್ದು ಆಳುವ ನಾಡಿನ ದೊರೆಯ ಕರ್ತವ್ಯ. ಆ ಕರ್ತವ್ಯನ ನಮ್ಮ ಮುಖ್ಯಮಂತ್ರಿಗಳು ಭಾಳ ಚೆನ್ನಾಗಿ ಮಾಡಿದ್ದಾರೆ ಅಷ್ಟೇ. ಈ ಎಲೆಕ್ಷನ್ ಸಂದರ್ಭದಲ್ಲಿ ಬಂಪರ್ ಆಫರ್ ಅನ್ನ, ಬಂಪರ್ ಗಿಫ್ಟ್ ಅನ್ನ ಬೇರೆ ಮಠಾಧೀಶರಿಗೆ ಕೊಟ್ಟಿದ್ದೀರಿ ಅನ್ನೋ ಆರೋಪ. ಅಂದ್ರೆ ಎಕರೆ ಭೂಮಿಯನ್ನ ಬೆಂಗಳೂರಿನಲ್ಲಿ ಕೊಡುವಂತದ್ದು, ಮತ್ತೊಂದು ಕಡೆ BSY ಅವರ ನಿವಾಸಕ್ಕೆ ಅರ್ಚಕರ ವರ್ಗ ತೆರಳಿರುವಂತದ್ದು, ನೀವೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳ್ತಾ ಇರುವಂತದ್ದು. ಸೊ ಎಲ್ಲೋ ಒಂದು ಕಡೆ ಮೇಲ್ವರ್ಗದ ವಿಶ್ವಾಸವನ್ನ ಸಿದ್ದರಾಮಯ್ಯ ಸರ್ಕಾರ ಕಳೆದುಕೊಂಡಿದ್ಯಾ? ಎಲ್ಲ ವರ್ಗದ ಜನರ ವಿಶ್ವಾಸವನ್ನು ಗಳಿಸ್ಕೊಂಡಿದ್ದೆ. ಮೇಲ್ವರ್ಗ, ಕೆಳವರ್ಗ, ಮಧ್ಯಮ ವರ್ಗ ಅನ್ನೋದಿಲ್ಲ, ಎಲ್ಲ ಜಾತಿ ಜನಾಂಗದವ್ರನ್ನು ಕೂಡ ವಿಶ್ವಾಸದಲ್ಲಿ ಇಟ್ಕೊಂಡಿರ್ತಕ್ಕಂಥವ್ರು, ಎಲ್ಲ ಧರ್ಮೀಯರನ್ನು ಕೂಡ, ಅದು ಭಾಳ ವಿಶೇಷ. ಎಲ್ಲ ಧರ್ಮೀಯರನ್ನು, ಎಲ್ಲ ಜಾತಿ ಜನಾಂಗದವ್ರನ್ನು ಕೂಡ ಅಪ್ಪಿಕೊಳ್ತಕ್ಕಂಥದ್ದು, ಗೌರವಿಸ್ತಕ್ಕಂಥದ್ದು, ಅವರ ಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥದ್ದು, ಅವರ ಸಮಸ್ಯೆಗಳನ್ನು ಪರಿಹರಿಸ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ನಾಲ್ಕೂವರೆ ವರ್ಷ ಆದ ನಂತರ ತಾವು ಯಾವಾಗಲೂ ಕೂಡ ಹಿಂದೆ ಉಳಿದಿಲ್ಲ. ಅಲ್ಲ, ನಾಲ್ಕೂವರೆ ವರ್ಷಗಳ ನಂತರ ಇನ್ನು ಮೂರೇ ತಿಂಗಳು ಆಮೇಲೆ ಇದು ಬರುತ್ತೆ. ಈಗ ಮಾಡ್ತಾ ಇರೋದು ಇದು ಅಭಿವೃದ್ಧಿಯ ಕಾರ್ಯಕ್ರಮವಲ್ಲ, ಪ್ರಗತಿಯ ಕಾರ್ಯಕ್ರಮವಲ್ಲ, ಓಟಿನ ರಾಜಕಾರಣ ಅಂಥೇಳಿ ಜನಗಳು ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ತಾರೆ. ಇದರಲ್ಲಿ ಯಾವುದೇ ವಿಧವಾದಂಥ ನೀವು ಅಭಿವೃದ್ಧಿ ಅವರಿಗೆ ಕೊಡತಕ್ಕಂಥ ವಾಗ್ದಾನಗಳು ಕೂಡ ಕ್ಷಣಿಕ. ಈಗ ಸ್ವಾಮಿಗಳು ಹೇಳ್ತಿದ್ರು, ಎಲ್ಲರಿಗೂ ಬೆಂಗಳೂರಲ್ಲಿ ಒಂದು ಮಠಾಧೀಶರ ಕಾಂಪ್ಲೆಕ್ಸ್ ಅಂತ ಕಟ್ಟುಬಿಡಿ, ಎಲ್ಲ ಮಠಾಧೀಶರು ಒಂದೇ ಕಡೆ ಬಂದು ಉಳ್ಕೊಂಡು ಹೋಗತಕ್ಕಂಥ ವ್ಯವಸ್ಥೆ ಮಾಡಿ, ನಿಮಗೂ ಗೌರವ ಸಿಕ್ಕತ್ತೆ, ಆ ಅಭಿವೃದ್ಧಿಗೂ ಗೌರವ ಸಿಕ್ಕತ್ತೆ, ಅವರು ಒಂದಾಗಿ ಸಮಾಜವನ್ನು ಹೇಳ್ಕೊಂಡು ಹೋಗತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯ ಮಾನ್ಯ ಮಂತ್ರಿಗಳು ತಾವು ಮಾಡಿದಂಥ ಸಂದರ್ಭದಲ್ಲಿ ಇದು ಒಂದು ಮಾದರಿ ಆಗುತ್ತೆ ಅಂತೇಳಿ ನಮ್ಮದೊಂದು ಅನಿಸಿಕೆ. ನೋಡಿ, ರಾಜ್ಯದ ರಾಜಧಾನಿಯಲ್ಲಿ ಎಲ್ಲ ಜಾತಿ ಜನಾಂಗಕ್ಕೆ ಸೇರಿರತಕ್ಕಂತಹ
ಇಲ್ಲಿ ಮಠಗಳಿದ್ದಾವೆ, ವಿದ್ಯಾರ್ಥಿ ನಿಲಯಗಳಿದ್ದಾವೆ, ಆಮೇಲೆ ಅವರ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿಕೊಳ್ಳಿಕ್ಕೆ ಬೇಕಾಗಿರತಕ್ಕಂಥ ಸಮುದಾಯ ಭವನಗಳಿದ್ದಾವೆ. ಎಲ್ಲ ಜಾತಿ ಜನಾಂಗದವರು, ನಮಗೆ ಯಾವ ಅವಕಾಶ ಸಿಕ್ಕಿಲ್ಲ, ಈಗ ನಾವು ಕಂಡುಬಿಡ್ತಾ ಇದ್ದೇವೆ. ನಮಗೂ ಕೂಡ ರಾಜ್ಯದ ರಾಜಧಾನಿಯಲ್ಲಿ 1 ಎಕರೆ 2 ಎಕರೆ ಜಮೀನು ಕೊಡಿ, ನಮ್ಮ ರಾಜ್ಯದಿಂದ ಬರ್ತಕ್ಕಂಥ ನಮ್ಮ ಮಕ್ಕಳು ಅಲ್ಲಿ ಓದ್ತಕ್ಕಂಥ, ಆಮೇಲೆ ಅವರಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾಗಿರ್ತಂಥ ವಿದ್ಯಾರ್ಥಿ ನಿಲಯ ಕಟ್ಕೊಳ್ತೀವಿ ನಾವಲ್ಲಿ, ಆಮೇಲೆ ನಾವು ಬಂದಾಗ ಅಲ್ಲಿ ಉಳ್ಕೊಳ್ಳಿಕ್ಕೂ ನಮಗೆ ಅವಕಾಶ ಆಗುತ್ತೆ ಅಂತ ಹೇಳಿ ಅವ್ರು ಕೇಳ್ಕೊಂಡಿದ್ದಾರೆ. ಅದರಲ್ಲಿ ಕೊಡೋದರಲ್ಲಿ ಯಾವುದೇ ರೀತಿಯ ಅಸಮಾನತೆಯೂ ಅಲ್ಲ, ಅದು ಸಮಾನತೆ. ಎಲ್ಲರನ್ನೂ ಕೂಡ ನಾವು ಒಟ್ಟಾಗಿ ತೆಗೆದುಕೊಂಡೋಗಬೇಕು, ಎಲ್ಲರಿಗೂ ಅವಕಾಶವನ್ನು ಕಲ್ಪಿಸಿಕೊಡಬೇಕು. ಅದರಿಂದ ಅದೊಂದು ಕಾಂಪ್ಲೆಕ್ಸ್ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ. ಅವರು ಕೇಳ್ತಾರೆ, ಎಲ್ಲರಿಗೂ ಕೊಡ್ತಾ ಇದ್ದೀವಿ ನಾವು ಬೆಂಗಳೂರಿನಲ್ಲಿ, ಈಗಲ್ಲ, ಎಲ್ಲ ಮುಖ್ಯಮಂತ್ರಿಗಳು ಕೂಡ ಆಯಾ ಸಮುದಾಯದವರು ನಮಗೆ ವಿದ್ಯಾಭ್ಯಾಸಕ್ಕಾಗಿ ಒಂದು ವಿದ್ಯಾಸಂಸ್ಥೆಗಳನ್ನು ತೆರಿತೀವಿ, ನಮಗೆ ಜಮೀನು ಬೇಕು ಅಂತ ಕೇಳಿದಾಗ ಭಾಳ ಉದಾರದಿಂದ ಎಲ್ಲ ಸರ್ಕಾರ ಇದ್ದಾಗಲೂ ಕೂಡ ಕೊಟ್ಕೊಂಡ್ಬಂದಿದೆ. ಯಾವ್ಯಾವ ಸಮುದಾಯಗಳು ಅಂಥ ಅವಕಾಶಗಳ ಪಡ್ಕೊಳ್ಳೋಕ್ಕಾಗಲಿಲ್ವೋ ಅಂಥ ಸಮುದಾಯಗಳಿಗೂ ಕೂಡ ಜಾಗವನ್ನು ಕೊಡುವಂಥ ಕೆಲಸಕ್ಕೆ ನಾವು ಇವತ್ತು ಮುಂದಾಗಿದ್ದೇವೆ ಅಷ್ಟೇ. ಚುನಾವಣೆ ಬಂತು ಅನ್ನೋ ಒಂದು ಕಾರಣಕ್ಕೋಸ್ಕರ ಅಲ್ಲ, ಇದು ಬಹಳ ದಿನಗಳಿಂದ ಈ ಪ್ರಕ್ರಿಯೆ ಇತ್ತು, ಇದು ಅಂತಿಮವಾಗಿ ಈಗ ಅದು ಕಾರ್ಯರೂಪಕ್ಕೆ ಬರ್ತಾ ಇದೆ. ಅಲ್ಲ, ಬಿ ವಿ ಗಣೇಶ್ ಅವ್ರು ಹೇಳ್ತಾರೆ ಸರ್ಕಾರದ ವಿದ್ಯಾಸಂಸ್ಥೆಗಳ ಮೇಲೆ ಗಮನ ಇದ್ದಿದ್ರೆ ಬಹುಶಃ ಇಂತಹ ಒಂದು ಸಮಸ್ಯೆ ಆಗ್ತಾ ಇರ್ಲಿಲ್ವೇನೋ, ಮತ್ತೆ ಮಠದ ಒಂದು ವಿದ್ಯಾಸಂಸ್ಥೆ ಬೆಂಗಳೂರಿನಲ್ಲಿ ಕಟ್ಟಬೇಕಾದ ಅನಿವಾರ್ಯತೆ ಬೀಳಲ್ವೇನೋ ಅಂತ. 34,000 ಶಾಲೆಗಳಿದೆ. ಅಲ್ಲ ನೋಡಮ್ಮ ಮೇಡಮ್, ಇಲ್ಲಿ ಸರ್ ಎಲ್ಲ ಜಾತಿ ಜನಾಂಗದವರಿದ್ದಾರೆ, ಎಲ್ಲ ಆಯಾ ಜಾತಿ ಜನಾಂಗಕ್ಕೆ ನಾವು ಒಂದು ವಿದ್ಯಾರ್ಥಿ ನಿಲಯ ಬೇಕು ಅಂತ ಹೇಳ್ತಾರೆ. ನಮಗೂ ಕೂಡ ಒಂದು ಸಮುದಾಯ ಭವನ ಕಟ್ಕೊಂತೀವಿ ನಮ್ಮ ಸಮುದಾಯದ ಹೆಸರಿನಲ್ಲಿ ಅಂತ ಹೇಳ್ತಾರೆ. ಅದರಿಂದ ಆ ಸಮುದಾಯದವ್ರು ಕೇಳಿದಾಗ ಅವಕಾಶ ಇದ್ದರೆ ಕೊಡೋದ್ರಲ್ಲಿ ತಪ್ಪೇನಿದೆ, ಇದರಲ್ಲಿ ಯಾವುದೇ ತಪ್ಪು ಕಲ್ಪನೆಯನ್ನು ಮಾಡ್ಕೊಳ್ಳೋದು ಅಗತ್ಯ ಇಲ್ಲ. ಆಮೇಲೆ ಇದು ಕೊಡೋದ್ರಿಂದ ಯಾವುದೇ ನಷ್ಟವೂ ಕೂಡ ಇಲ್ಲ, ಆ ಸಮುದಾಯಕ್ಕೆ ನಾವು ಒಳಿತನ ಮಾಡಿದಂಗೆ ಆಗುತ್ತೆ. ಅವರು ಕೂಡ ಧಾರ್ಮಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಎಲ್ಲರೂ ಕೂಡ ಮೇಲೆ ಬರಬೇಕಲ್ಲ, ಆ ಒಂದು ದೃಷ್ಟಿ ಇಟ್ಕೊಂಡು ನಾವು ಮಾಡಿದ್ದೀವಿ. ಆದರೆ ಈಗ ಸದ್ಯದ ಮಟ್ಟಿಗೆ ಮತಭೇಟಿಯಲ್ಲಿರೋ ಸಿದ್ದರಾಮಯ್ಯ ಸರ್ಕಾರ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಮಾಡ್ತಾ ಇದೆ. ಯಾವ್ಯಾವ ಸಮುದಾಯಗಳನ್ನು ಯಾವ ರೀತಿ ಬಳಕೆ ಮಾಡ್ಕೋಬೇಕು, ಯಾವ್ಯಾವ ಸಮುದಾಯದ ಮಠಾಧೀಶರನ್ನು ಯಾವ ರೀತಿ ಬಳಕೆ ಮಾಡ್ಕೋಬೇಕು, ಈಗ ತನ್ನ ಕೆಲಸ ಆರಂಭಿಸಿದೆ ಅನ್ನೋದು ಗುರುತರ ಆರೋಪ. ಕೊನೆಯದಾಗಿ ಹೇಳೋದಾದರೆ ಅಂಜನಿ ಅವರೇ, ಒಡೆದಾಳುವ ನೀತಿ ಕಾಂಗ್ರೆಸ್ಸಿಗಿರದಲ್ಲ, ಒಡೆದೋಗಿರೋ ಮನಸ್ಸುಗಳನ್ನು ಕಟ್ಟುವುದು, ಬೆಸಿಗೆ ಹಾಕುವುದು, ಎಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಕಾಂಗ್ರೆಸ್ಸಿಗರ ಆದ್ಯ ಕರ್ತವ್ಯ. ನಮ್ಮ ಮುಖ್ಯಮಂತ್ರಿಗಳಿಗೂ ಕೂಡ ಅದೇ ಇರೋದು, ಏನಂತಂದು ಹೇಳಿದರೆ ಎಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗಬೇಕು, ಸಮಾಜದ ನಿರ್ಮಾಣ ಆಗಬೇಕು, ಎಲ್ಲರಿಗೂ ಸಮವಾಗಿರ್ತಕ್ಕಂಥ ಹಕ್ಕುಗಳು ಲಭಿಸಬೇಕು, ಎಲ್ಲರೂ ಕೂಡ ಸಮ ಬಾಳು ಸಮ ಪಾಲು ಅಂತಾರಲ್ಲ, ಆ ರೀತಿಯಾಗಿ ಆದಾಗ ಮಾತ್ರ ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದಕ್ಕೆ ಅರ್ಥ ಬರುತ್ತೆ ಅಂತಕ್ಕಂಥ ನಿಲುವನ್ನು ಹೊಂದಿರತಕ್ಕಂಥವ್ರು ನಮ್ಮ ಮುಖ್ಯಮಂತ್ರಿ ಶ್ರೀಮಾನ್ ಸಿದ್ದರಾಮಯ್ಯನವರು. ಎಸ್, ಧನ್ಯವಾದ ಆಂಜನೇಯ ಅವರೇ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಸಾಕಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡ್ರಿ, ಹಾಗೂ ಜಾತಿ ರಾಜಕಾರಣ ನಡೀತಾ ಇಲ್ಲ ಅನ್ನೋದನ್ನು ನೀವು ಹೇಳ್ತಾ ಇದ್ದೀರಿ. ಆದರೆ ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂತಹದ್ದು ಜಾತಿ ರಾಜಕಾರಣ, ಒಡೆದು ಆಳುವ ನೀತಿ. ಹಾಗಾಗಿ ಅಭಿವೃದ್ಧಿ ಕಾರ್ಯ, ಅನುದಾನ, ಜನರ ಶ್ರೇಯೋಭಿವೃದ್ಧಿ ಎಲ್ಲ ಎಲ್ಲಿ ಮಾಯವಾಯಿತು ಅನ್ನೋದು ಕೂಡ ಪ್ರಶ್ನೆಯಾಗ್ತಾ ಇರುವಂಥದ್ದು. ಫೈನಲ್ ವರ್ಡ್ಸ್ ಕೃಷ್ಣಕುಮಾರ್ ಅವರು. ಫೈನಲ್ ವರ್ಡ್ ಶ್ರೀಗಳಿಗೆ ಒಂದು ಅನಿಸಿಕೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಅವರು ಇಲ್ಲಿ ಭೂಮಿ ಕೇಳೋದ್ರಿಂದ ರಾಜಧಾನಿನ ದಾವಣಗೆರೆ ಇಲ್ಲ ಬೆಳಗಾಂಗೆ ತಗೊಂಡೋಗ್ಲಿ, ಅಲ್ಲಿ ಭೂಮಿ ಬೇಕಾದರೆ ತಗೊಳ್ಳಿ ಎಷ್ಟು ಬೇಕಾದರೂ. ಸ್ವಾಮಿಗಳೇ, ನಿಮ್ಮನ್ನು ಬೆಂಗಳೂರು ನಾಗರಿಕರು ಭಾಳ ಮೆಚ್ತಾರೆ, ನನ್ನ ಬೆಂಬಲ ಇದೆ. ಎಷ್ಟೋ ಮಠ ಇದ್ರೇನು, ನೀವು ರಾಜಧಾನಿನ ದಾವಣಗೆರೆಗೋ ಬೆಳಗಾಂಗೋ ಮೂವ್ ಮಾಡಿಬಿಡಿ, ಸಾಕು. ನಾವೀಗ ಈ ಎಲ್ಲ ವ್ಯವಸ್ಥೆಯಲ್ಲಿ ನಾವು ಬದಲಾವಣೆಯನ್ನು ತರಬೇಕು, ಸುಧಾರಣೆ ತರಬೇಕು ಅಂತೇಳಿದ್ರೆ ಖಂಡಿತ ಇವತ್ತು ಎಲ್ಲರೂ ಸೇರಿ ಮಾಡಬೇಕು. ಅದರಲ್ಲಿ ಇಲ್ಲ, ಬೆಂಗಳೂರಲ್ಲೇ ಮಾಡಬೇಕು ಅನ್ನೋದ್ರೇನಿಲ್ಲ, ನೀವು ಹೇಳುವಂತೆ ಬೆಂಗಳೂರಿನಲ್ಲೇ ಎಲ್ಲ ಆಗಬೇಕು. ವಿದ್ಯಾರ್ಥಿಗಳು ಉದ್ಧಾರ ಆಗ್ತಾರೆ ಅನ್ನೋದು ಇಲ್ಲ ಇಲ್ಲ, ನಾವು ಅದೊಂದು ಉದ್ದೇಶ ಇಟ್ಕೊಂಡಿಲ್ಲ. ನಮ್ಮ ಮಠಗಳಿರೋದೆಲ್ಲೋ ಹಳ್ಳಿಗಳಲ್ಲೇ, ಗ್ರಾಮೀಣ ಪ್ರದೇಶದಲ್ಲಿ, ಅದರಲ್ಲೂ ಸಹ ಎಲ್ಲ ಹಿಂದುಳಿದ ಪ್ರದೇಶಗಳಲ್ಲಿ, ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಬಂದ್ರಂತ ಎಲ್ಲರೂ ಸಹ ಬೇರೆ ಬೇರೆ ಭಾಗದಿಂದ ಬಂದಂಥವ್ರು. ಬೆಂಗಳೂರಲ್ಲೇ ಮಠ ಕಟ್ಟಿ ಬೆಂಗಳೂರಲ್ಲೇ ನಾವು ಮಾಡ್ತೀವಿ ಅಂತ ಏನಿಲ್ಲ. ಆ ಭಾಗದಲ್ಲಿ ಅಭಿವೃದ್ಧಿ ಕೆಲಸಗಳ ಜೊತೆಯಲ್ಲಿ ಆ ಸಮುದಾಯಗಳ ಅಭಿವೃದ್ಧಿ, ಒಟ್ಟಾರೆ ನಮ್ಮೆಲ್ಲ
ಜನರ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಆಸೆ ಉಟ್ಕೊಂಡೇ ಬಂದಿದ್ದೇವೆ. ಯಾವುದು ನಾವು ಒಂದು ಸಂಕುಚಿತ ಭಾವನೆಯಿಂದ ಒಂದು ಸಮುದಾಯ ಒಂದು ಮಠ ಒಂದು ಬೆಳಿಬೇಕು ಅನ್ನೋ ಯಾವ ಚಿಂತನೆಯೂ ಇಲ್ಲ ನನಗೆ. ಎಸ್, ಇದೆಲ್ಲದರ ನಡುವೆ ಒಡೆದು ಆಳುವ ನೀತಿ ಯಾರಿಂದಲೂ ಆಗಬಾರದು ಅನ್ನುವಂಥದ್ದು, ಅದು ಮಠಾಧೀಶರಿಂದ ಆಗಲಿ ಅಥವಾ ರಾಜಕಾರಣಿಗಳಿಂದ ಆಗಲಿ. ಆದರೆ ಎಲೆಕ್ಷನ್ ಬಂದಾಗ ಜೈ ಜಾತಿ ಉಳಿದದ್ದೆಲ್ಲ ನಾಸ್ತಿ ಅನ್ನೋದು ಮೇಲಿಂದ ಮೇಲೆ ಸಾಬೀತಾಗ್ತಾ ಇರುವಂಥದ್ದು. ಜಾತಿ ರಾಜಕಾರಣ ಮುಂದೆ ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಕಾದು ನೋಡೋಣ. ಮೂರು ಜನಕ್ಕೆ ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದೆ.